ಎಲ್ಲರೂ ಕ್ಲಾಸು ಸಿಲೆಬಸ್ಸು ಸ್ಟಡೀಸು ಎಕ್ಸಾಮು ಅಂತ ಬ್ಯುಸಿ ಆಗಿದ್ರೆ ನಾನು ಮಾತ್ರ ಲವ್ವು ಮ್ಯೂಸಿಕ್ಕು ಫ್ರೆಂಡ್ಸು ಅಂದ್ಕೊಂಡೆ. ಇಂಜಿನಿಯರಿಂಗ್ ಫೈನಲ್ ಇಯರ್ ಮುಗಿಸೋ ಸ್ಟೇಜಿಗೆ ಬಂದೆ. ಕಾಲೇಜ್ ಲೈಫನ್ನ ಸೂಪರಾಗಿ ಎಂಜಾಯ್ ಮಾಡಿದೆ. ಮುಂದೆ ಮುಂದೆ ಏನು ಎಲ್ಲರೂ ಕೇಳೋ ಕ್ವೆಶ್ಚನ್ನೇ ನಮ್ಮಪ್ಪನೂ ಕೇಳಿದ್ರು. ಲೈಫಲ್ಲಿ ಏನಾಗಬೇಕು ಅಂತಿದ್ಯಾ? ಅಪ್ಪ, ಇಂಡಿಪೆಂಡೆಂಟ್ ಆಗಿ ಮ್ಯೂಸಿಕ್ ಮಾಡಿ ದೊಡ್ಡ ಸ್ಟಾರು ಸೆಲೆಬ್ರಿಟಿ ಆಗಬೇಕು ಅಂದ್ಕೊಂಡಿದ್ದೀನಪ್ಪ. ಓಹೋ, ಅದು ಸರಿ. ಹೇಯ್, ಅವನು ಏನೋ ಸ್ಟಾರ್ ಆಗಬೇಕು ಅಂತಿದ್ದಾನೆ, ನೀನೇನಾಗ್ತೀಯ? ಚಿಕ್ಕ ವಯಸ್ಸಿನಿಂದ ಏನೇ ಮಾಡಿದ್ರು ಒಟ್ಟಿಗೆನೆ ಮಾಡ್ತಾ ಇದೀವಿ, ಅವರೆಲ್ಲೋ ನಾವಲ್ಲೇ. ಹೇಯ್, ಇವನೇನೋ ಮ್ಯೂಸಿಕಲ್ ಸ್ಟಾರ್ ಆಗಬೇಕು ಅಂತಿದ್ದಾನೆ, ನಾನು ನೀನು ಬಾಲಿವುಡ್ ಸ್ಟಾರ್ ಆಗ್ಬಿಡಣ. ನಾನು ಶಾರುಖ್ ಖಾನ್, ನೀನು ಸಲ್ಮಾನ್ ಖಾನ್. ಆದ್ರೆ ಅಮೀರ್ ಖಾನ್ ತರ ಆಗು, ಎರಡೆರಡು ಮದುವೆ ಆಗ್ಬೋದು. ನೀನೇನಾರ ಸಲ್ಮಾನ್ ಖಾನ್ ತರ ಆದ್ರೆ ಲೈಫ್ ಲಾಂಗ್ ನಿನ್ನ ಕೈ ಮೇಲೆ ಡಿಪೆಂಡ್ ಆಗಿದೆ. ಅಮ್ಮ ನೋಡಮ್ಮ, ಅಪ್ಪನ್ನ. ಏ ಸಂಪತ್, ನಾವು ಲೋನ್ ಮಾಡಿ ಕಷ್ಟಪಟ್ಟು ನೀನ್ ಓದಿಸಿದ್ದು ಪಿಟೀಲ್ ಹಿಡ್ಕೊಂಡು ಕುಯ್ಲಿ ಅಂತಲ್ಲ, ನಮ್ ಕನ್ಸನ್ನ ಈಡೇರಿಸ್ಲಿ ಅಂತ. ದೊಡ್ಡ ದೊಡ್ಡ ಕನ್ಸು ಕಾಣೋದು ತುಂಬಾ ಸುಲಭ ಕಣೋ, ಆದ್ರೆ ನಾವ್ ಮಾಡೋ ಸಾಧನೆಗಿಂತ ನಾವ್ ಅನುಭವಿಸೋ ರೋದನೆಗಳು ವೇದನೆಗಳೇ ಹೆಚ್ಚಾಗಿರುತ್ತೆ. ಅಮ್ಮ, ನನ್ನ ರಾಕ್ ಸ್ಟಾರ್ ಪಡ್ಡೆಹುಲಿ ಪೇಜ್ ಅಲ್ಲಿ 850 ಜನ ಫಾಲೋವರ್ಸ್ ಇದ್ದಾರೆ, ಬರೀ ಯೂಟ್ಯೂಬ್ ಅಲ್ಲೇ ದೊಡ್ಡ ಸ್ಟಾರ್ ಆಗ್ಬಿಡ್ಬೋದು ಗೊತ್ತಾ? ನೋಡು, ಮೊದ್ಲೇ ನಿನಗೆ ಫಾಲೋವರ್ಸ್ ಕಮ್ಮಿ, ಅದರಲ್ಲಿ ಸ್ಟಾರ್ ಆಗ್ತೀನಿ ಗೆದ್ದೆ ಗೆಲ್ತೀನಿ ಅಂತ ಬಿಲ್ಡ್ ಅಪ್ ಬೇರೆ. ನೀನೇ ನೋಡ್ತಾ ಇರು, ಒಂದಲ್ಲ ಒಂದಿನ ಆ ಮೈಕೆಲ್ ಜಾಕ್ಸನ್ ತರ ನಾನು ವರ್ಲ್ಡ್ ಫೇಮಸ್ ಆಗಿ ಆಗ್ತೀನಿ. ಲೇ ಲೇ, ಆ ಮೈಕೆಲ್ ಜಾಕ್ಸನ್ ಮೂನ್ ವಾಕಲ್ ಫೇಮಸ್ ಆದ, ನೀನ್ ಮಗ ಇದಾನಲ್ಲ ಇವನು, ಸ್ಟ್ರೀಟ್ ವಾಕ್ ಫೇಮಸ್ ಆಗಿ ಮೆಂಟಲ್ ಜಾಕ್ಸನ್ ಆಗ್ಬಿಡ್ತಾನೆ ಅಷ್ಟೇ. ಮಾ, ಲೂಸ್ ತರ ಮಾತಾಡಮ್ಮ, ನಿಂಗೆ ನನ್ನ ಮೇಲೆ ನಂಬಿಕೆ ಇಲ್ವಾ? ನಂಬಿಕೆ ವಿಷಯ ಅಲ್ಲ ಕಣೋ, ಇದಕ್ಕೆಲ್ಲ ಟ್ಯಾಲೆಂಟ್ ಇದ್ರೆ ಸಾಕಾಗಲ್ಲ, ಅದೃಷ್ಟ ಇರಬೇಕು, ಒಳ್ಳೊಳ್ಳೆ ಕಾಂಟ್ಯಾಕ್ಟ್ಸ್ ಇರಬೇಕು. ನಿನಗೆ ಗೊತ್ತಿರೋದು ದುರ್ಗ ದಾವಣಗೆರೆ ಅಷ್ಟೇ, ಅದು ಬಿಟ್ರೆ ಬೇರೆ ಯಾರ ಕಾಂಟ್ಯಾಕ್ಟ್ ಇದೆ ಹೇಳು? ನನಗೆ ಯಾರ ಕಾಂಟ್ಯಾಕ್ಟ್ ಇದೆ ಅನ್ನೋದು ಮುಖ್ಯ ಅಲ್ಲಪ್ಪ, ನನ್ನ ತಲೆಯಲ್ಲಿ ಏನು ಕಂಟೆಂಟ್ ಇದೆ ಅನ್ನೋದು ಮುಖ್ಯ ತಾನೆ. ಕಂಟೆಂಟ್ ನಿನ್ನ ಇಂಜಿನಿಯರಿಂಗ್ ರಿಸಲ್ಟ್ ಬಂದ ಮೇಲೆ ಗೊತ್ತಾಗುತ್ತೆ. ತಿನ್ನು ತಿನ್ನು, ಅವರೇ ಕಳುವು ಬಿಟ್ಟು ತಿನ್ನು. ಅಕ್ಕ ಮನೇಲಿ ಲವ್ ಮಾಡಿ ಸಿಕ್ಕಾಕೊಂಡಿದ್ದಾಳೆ, ಮನೆ ಪರಿಸ್ಥಿತಿ ಹೇಗಿದೆ ಅಂತ ನಿನಗೆ ಗೊತ್ತು, ಅದೇನ್ ಮಾಡ್ತೀಯೋ ಗೊತ್ತಿಲ್ಲ. ನೀನ್ ಬಂದ ಅವ್ರ ಮುಂದೆ ನಿಂತ್ರೆ ಅವ್ರು ನಿನ್ನ ರಿಜೆಕ್ಟ್ ಮಾಡಬಾರ್ದು ಅಷ್ಟೇ, ಅದೇನ್ ಮಾಡ್ತೀಯೋ ಮಾಡು. ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ ಸಂಗೀತ. ಪ್ರೀತಿ ಅನ್ನೋದು ಬೂದಿ ಮುಚ್ಚಿರೋ ಕೆಂಡದ ಹಾಗೆ, ಅದನ್ನೆಷ್ಟೇ ಸೀಕ್ರೆಟ್ ಆಗಿಟ್ರು ಗಾಳಿ ಬೀಸಿದ ತಕ್ಷಣ ಹೊಗೆ ಆಡುತ್ತೆ. ಪಟ್ಟೆ ಹುಲೇ, ಪಟ್ಟೆ ಹುಲೇ, ಪಟ್ಟೆ ಹುಲೇ.